ಹಲೋ ಫ್ರೆಂಡ್ಸ್, ವೆಲ್ಕಮ್ ಬ್ಯಾಕ್ ಟು ಮೈ ಚಾನಲ್. ಸೊ ಇವತ್ತು ನಾವಿದ್ದೀವಿ ದ ಡಿಸ್ಕೌಂಟ್ ರೀಟೇಲ್ ಸ್ಟೋರ್ ಹತ್ರ. ಸೊ ಇದು ಒಂದು ಫ್ಯಾಕ್ಟ್ರಿ ಔಟ್ಲೆಟ್ ಫ್ರೆಂಡ್ಸ್. ಇಲ್ಲಿ ನಿಮಗೆ ಡಿಸ್ಕೌಂಟೆಡ್ ಪ್ರೈಸಸಲ್ಲಿ ಆಲ್ ಕೈಂಡ್ ಆಫ್ ಹೋಮ್ ಅಪ್ಲೈನ್ಸಸ್ ಅನ್ನೋದು ಅವೈಲೇಬಲ್ ಇರುತ್ತೆ. ಫುಲ್ ವಿಡಿಯೋ ವಾಚ್ ಮಾಡಿ ಕಂಪ್ಲೀಟ್ ಡೀಟೇಲ್ಸ್ ನಾನು ತಿಳಿಸ್ತೀನಿ. ಈ ಸ್ಟೋರ್ ಲೊಕೇಟ್ ಆಗಿರೋದು ಬಂದು ನಿಯರ್ ಬೊಮ್ಮಸಂದ್ರ, ಅಂದರೆ ಎಲೆಕ್ಟ್ರಾನಿಕ್ ಸಿಟಿಗೆ ಸ್ವಲ್ಪ ಹತ್ತಿರ ಅಂತ ಹೇಳ್ಬೋದು ಫ್ರೆಂಡ್ಸ್. ಈ ಔಟ್ಲೆಟಲ್ಲಿ ನಿಮಗೆ ಆಲ್ 365 ಡೇಸ್ ಕೂಡ ಆಫರ್ಸ್ ಅವೈಲೇಬಲ್ ಇರುತ್ತೆ. ಅಪ್ ಟು 50%, ಸಮ್ಟೈಮ್ಸ್ ಇನ್ನೂ ಜಾಸ್ತಿ ಕೂಡ ಸಿಗುತ್ತೆ. ಬಟ್ ಮಿನಿಮಮ್ ಅಂದರೆ 40 to 50% ನಿಮಗೆ ಯಾವಾಗಲೂ ಕೂಡ ಎಲ್ಲ ಥರ ಎಲೆಕ್ಟ್ರಾನಿಕ್ಸಲ್ಲಿ ಕೂಡ ಆಫರ್ಸ್ ಅನ್ನೋದು ಇರುತ್ತೆ ಫ್ರೆಂಡ್ಸ್, MRPಗಿಂತ. ಆ್ಯಂಡ್ ಇದೆಲ್ಲ ಬಂದ್ಬಿಟ್ಟು ಬ್ರ್ಯಾಂಡ್ ನ್ಯೂ ಪ್ರಾಡಕ್ಟ್ಸ್ ಆಗಿರುತ್ತೆ ಫ್ರೆಂಡ್ಸ್. ಯಾವುದು ಕೂಡ ಸೆಕೆಂಡ್ ಹ್ಯಾಂಡೆಡ್ ಪ್ರಾಡಕ್ಟ್ಸ್ ಅಲ್ಲ, ಬ್ರ್ಯಾಂಡ್ ನ್ಯೂ ಪ್ರಾಡಕ್ಟ್ MRPಗಿಂತ ನಿಮಗೆ ಫ್ಲ್ಯಾಟ್ 40 to 50% ಡಿಸ್ಕೌಂಟ್ ಅನ್ನೋದು ಎನಿ ಟೈಮ್ ಸಿಗುತ್ತೆ. ಮಿನಿಮಮ್ ಅಂದರೂ ಕೂಡ ನಿಮಗೆ ಒಂದು 40%, 35 to 40% ಸಿಗುತ್ತೆ. ಕೆಲವೊಂದು ಸರಿ ನಿಮಗೆ 50% ಸಿಗೋ ಅವಕಾಶ ಇದೆ, ಅದಕ್ಕಿಂತ ಜಾಸ್ತಿ ಕೂಡ ಸಿಗುತ್ತೆ. ಬಟ್ ಈ ವಿಡಿಯೋಲಿ ಮ್ಯಾಕ್ಸಿಮಮ್ ನಿಮಗೆಲ್ಲ ತೋರಿಸಿರೋದು 45 to 50% ಆಫರಲ್ಲಿ. ಸೊ ಏನೆಲ್ಲ ವೆರೈಟಿ ಸಿಗುತ್ತೆ ಅಂದರೆ, ನೀವು ಸ್ಕ್ರೀನ್ ಮೇಲೆ ನೋಡ್ತಿದ್ದೀರಾ ರೆಫ್ರಿಜಿರೇಟರ್, ಆಲ್ ಕೈಂಡ್ ಆಫ್ ರೆಫ್ರಿಜಿರೇಟರ್ಸ್ ಲೈಕ್ ಸಿಂಗಲ್ ಡೋರ್, ಡಬಲ್ ಡೋರ್, ಡಿಫ್ರೆಂಟ್ ವೇರಿಯಂಟ್ಸ್ ಎಲ್ಲ ಕೂಡ ನ್ಯೂ ಕಲೆಕ್ಷನ್ಸ್ ಆಗಿರುತ್ತೆ ಫ್ರೆಂಡ್. ಆ್ಯಂಡ್ ವಾಷಿಂಗ್ ಮಿಷಿನ್ಸ್ ಎಲ್ಲ ಕೂಡ ಸಿಗುತ್ತೆ. ಈವನ್ ನಿಮಗೆ ಚಿಮ್ನಿ, ಗೀಸರ್ಸ್ ಆ್ಯಂಡ್ ಸ್ಮಾಲ್ ಹೋಮ್ ಅಪ್ಲೈನ್ಸಸ್ ಲೈಕ್ ಮಿಕ್ಸರ್ ಗ್ರೈಂಡರ್ಸು, ಕುಕ್ಕರ್ಸು, ಆಮೇಲೆ ಹೇರ್ ಫ್ರೈಯರ್ಸ್, ಓವನ್, OTG ಈ ಥರ ಎಲೆಕ್ಟ್ರಾನಿಕ್ಸ್ ಎಲ್ಲ ಕೂಡ ಸಿಗುತ್ತೆ ಫ್ರೆಂಡ್ಸ್. ನಿಮಗೆ ನಾನ್ ಸ್ಟಿಕ್ ಎಲ್ಲ ರೇರಾಗಿ ಬರುತ್ತೆ, ಬಟ್ ಕುಕ್ಕರ್ಸ್ ಅಂತೂ ಅವೈಲೇಬಲ್ ಇರುತ್ತೆ. ಆ್ಯಂಡ್ ಸ್ಟವ್ಸ್ ಕೂಡ ಸಿಗುತ್ತೆ ಫ್ರೆಂಡ್ಸ್. ಈಗೆಲ್ಲ ನೋಡ್ತಾ ಇದ್ದೀರಾ, ಕೆಟಲ್ ಸಿಗುತ್ತೆ, ಎಲೆಕ್ಟ್ರಿಕ್ ಸ್ಟವ್ ಸಿಗುತ್ತೆ. ಸೊ ಈ ಥರ ಡಿಫ್ರೆಂಟ್ ಎಲ್ಲ ಕೂಡ ಸಿಗುತ್ತೆ. ಎಲ್ಲದರಲ್ಲೂ ಕೂಡ ನಿಮಗೆ ಒಂದು 35 to 40%, ಸಮ್ಟೈಮ್ಸ್ 50% ಆಗ್ಲಿದ್ನ ಹೇಳೋ ಥರ ಎಲ್ಲದ್ರ ಮೇಲೆ ಕೂಡ ನಿಮಗೆ ಆಫರ್ಸ್ ಅನ್ನೋದು ಅವೈಲೇಬಲ್ ಇರುತ್ತೆ ಫ್ರೆಂಡ್ಸ್. ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ನಿಮಗೆ ನಾನು ಗೂಗಲ್ ಮ್ಯಾಪ್ ಲಿಂಕ್ ಕೊಟ್ಟಿರ್ತೀನಿ. ನೀವು ಡೈರೆಕ್ಟಾಗಿ ಸ್ಟೋರ್ಗೆ ವಿಸಿಟ್ ಮಾಡಿ ಪರ್ಚೇಸ್ ಮಾಡ್ಕೋಬೋದು. ಸ್ಕ್ರೀನ್ ಮೇಲೆ ನಂಬರ್ ನೋಡ್ತಾ ಇದ್ರೆ ಏನಾದರೂ ಎಂಕ್ವೈರಿ ಇದೆ, ಅದ್ರದ್ದು ಪ್ರೈಸಸ್ ನೀವು ಕೇಳಬೇಕಂತಿದ್ರೆ ಸ್ಕ್ರೀನ್ ಮೇಲೆ ನೋಡೋ ನಂಬರ್ಗೆ ನೀವು ಕಾಂಟ್ಯಾಕ್ಟ್ ಮಾಡಿ ಪ್ರೈಸಸ್ನ ಕೂಡ ಎಂಕ್ವೈರಿ ಮಾಡಿ ನೀವು ಒಂದ್ಸರಿ ಸ್ಟೋರ್ಗೆ ವಿಸಿಟ್ ಮಾಡ್ಬೋದು ಫ್ರೆಂಡ್ಸ್. ತುಂಬಾ ಒಳ್ಳೆ ಡಿಸ್ಕೌಂಟೆಡ್ ಪ್ರೈಸಸಲ್ಲಿ ನಿಮಗೆ ತುಂಬಾ ಒಳ್ಳೆ ಪ್ರಾಡಕ್ಟ್ಸ್ ಎಲ್ಲ ಕೂಡ ಬ್ರ್ಯಾಂಡ್ ನ್ಯೂ ಪ್ರಾಡಕ್ಟ್ಸ್ ನಿಮಗೆ ಅವೈಲೇಬಲ್ ಇದೆ. ಈಗ ಲೇಟ್ ಮಾಡ್ತಾರೆ, ಕಲೆಕ್ಷನ್ ಫರ್ದರ್ ಡೀಟೇಲ್ಸ್ ಎಲ್ಲ ಕೂಡ ವಿಡಿಯೋದಲ್ಲಿ ನೋಡೋಣ. ನಮಸ್ತೆ. ನಮಸ್ತೆ ಮೇಡಮ್. ಎಸ್, ಇವತ್ತು ನಾವಿದ್ದೀವಿ ದ ಡಿಸ್ಕೌಂಟ್ ರೀಟೇಲ್ ಸ್ಟೋರ್. ಓಕೆ, ಇವತ್ತು ಏನೆಲ್ಲ ವೆರೈಟಿ ಸರ್ ನಿಮ್ಮ ಹತ್ರ ಹೇಗಿರುತ್ತೆ ಸರ್? ಇಲ್ಲೆಲ್ಲ ಎಲೆಕ್ಟ್ರಾನಿಕ್ಸ್ ಅವೈಲೇಬಲ್ ಇದೆ. ನಾವು ಫುಲ್ ವಿಡಿಯೋ ಅಂದರೆ ಫುಲ್ ಎಂಟ್ರೆನ್ಸ್ ಎಲ್ಲ ನೋಡಿದ್ದೀವಿ ಆಲ್ರೆಡಿ. ಸೊ ಯಾವ ಥರ ಇರುತ್ತೆ? ಡಿಸ್ಕೌಂಟಲ್ಲಿ ಸಿಗುತ್ತಾ? ಹೇಗಿರುತ್ತೆ? ಶೋರೂಮ್ಗಿಂತ ಏನು ನಿಮ್ಮದು ಡಿಫ್ರೆಂಟ್ ಆಗಿದೆ ಇಲ್ಲಿ ಹೇಳಿ ಸರ್. ಫಸ್ಟ್ ಆಫ್ ಆಲ್ ನಮಸ್ತೆ ವೀಕ್ಷಕರೇ. ನಮ್ಮಲ್ಲಿ ನಿಮಗೆ ಯಾವ್ಯಾವ ವೆರೈಟಿ ಬೇಕು, ಟಿವಿಸ್ 32 ಇಂಚಿಂದ ಹಿಡಿದು 75 ಇಂಚ್ವರೆಗೂ ನಿಮಗೆ ಮಾಡೆಲ್ ಸಿಗುತ್ತೆ. ಮತ್ತೆ ಪ್ರತಿಯೊಂದು ಬ್ರ್ಯಾಂಡ್ಸ್ಗಳು ಸಿಗುತ್ತೆ. ನ್ಯೂ ಮಾರ್ಕೆಟಲ್ಲಿ ಯಾವ ಬ್ರ್ಯಾಂಡ್ಸ್ ಬರುತ್ತೋ. ಟಿವಿ ಬಿಟ್ಟು ಇನ್ನೂ ಏನೇನು ಸಿಗುತ್ತೆ ಹೇಳ್ಬಿಡಿ ಸರ್. ಮೇಡಮ್, ನೀವು ನೋಡ್ತೀರಾ ಇಲ್ಲಿ ಐರನ್ ಬಾಕ್ಸ್ ಇಂದ ಹಿಡಿ ಸ್ಮಾಲ್ ಹೋಮ್ ಅಪ್ಲೈನ್ಸಸ್ ಇಂದ ಕೆಟಲ್, ಕುಕ್ಕರ್, ರೈಸ್ ಬೌಲರು, ಬ್ಲೆಂಡರ್, ಗ್ರೈಂಡರು, ಫ್ಯಾನು, ವ್ಯಾಕ್ಯೂಮ್ ಕ್ಲೀನರು, ಸೊ ಫ್ರಿಡ್ಜು, ವಾಷಿಂಗ್ ಮಿಷಿನು, ಹಾಗೆ ಬನ್ನಿ ಮೇಡಮ್ ನೋಡ್ಕೊಂಡು. ಎಸ್, ಸೊ ಎಲ್ಲಾನು ಅವೈಲೇಬಲ್ ಇರುತ್ತೆ. ಸೊ ಈಚ್ ಬ್ರ್ಯಾಂಡ್ ಕೂಡ ನಿಮ್ಗೆ ಸಿಗುತ್ತೆ. ಓಕೆ, ಏನೆಲ್ಲ ಬ್ರ್ಯಾಂಡ್ ಸಿಗುತ್ತೆ ಸರ್ ನಿಮ್ಮ ಹತ್ರ? ಮೇಡಮ್, ನೀವು ನೋಡ್ತಿರಂಗೆ ಸೋನಿ ಇದೆ, LG ಇದೆ, ಮತ್ತೆ ಸ್ಯಾಮ್ಸಂಗ್ ಇದೆ, ಮಾರ್ಕ್ಯೂ ಇದೆ. ಈ ತರ ನಿಮ್ಗೆ ಮಾರ್ಕೆಟ್ ಅಲ್ಲಿ ಯಾವ ಬ್ರ್ಯಾಂಡ್ ಇದೆಯೋ ಪ್ರತಿಯೊಂದು ಇದು ಒಂಥರ ಆಲ್ ಬ್ರ್ಯಾಂಡ್ ಸ್ಟೋರ್ ಹೇಳ್ಬೋದಾ? ಎಸ್ ಮೇಡಮ್, ಹೇಳ್ಬೋದು. ಓಕೆ, ಅಂಡ್ ಡಿಸ್ಕೌಂಟ್ಸ್ ಹೇಗಿರುತ್ತೆ ಸರ್ ಇಲ್ಲಿ? ಮೇಡಮ್, ಡಿಸ್ಕೌಂಟ್ ಇದು ಹೇಗೆ ಅಂದರೆ, ಈಗ ನಾವು ನೇರವಾಗಿ ಹೋಲ್ಸೇಲರ್ ಇಂದ ನೇರವಾಗಿ ತಗೊಳ್ತಾ ಇದೀವಿ. ಅದರಿಂದ ಇಲ್ಲಿ ಮಧ್ಯವರ್ತಿಗಳು ಯಾರು ಬರೋದಿಲ್ಲ. ಆ ಅಮೌಂಟ್ ನಾವು ಕನ್ಸ್ಯೂಮರ್ಗೆ ಒಳ್ಳೇದಾಗ್ಲಿ ಅಂದ್ಬಿಟ್ಟು ಆ ಪೂರ್ತಿ ನಾವು ಮಾರ್ಜಿನ್ ಕನ್ಸ್ಯೂಮರ್ ಬಿಟ್ಟಿದೀವಿ. ಸೊ ಅದರಿಂದ ನೀವು ನೋಡ್ತಿರಂಗೆ ಇಲ್ಲಿ ಅಪ್ ಟು 40%. ಇಲ್ಲಿ ನೋಡ್ತಿರಂಗೆ ಇಲ್ಲಿ ನೋಡಿ ಈಗ ನಾವು ಕನ್ಸ್ಯೂಮರ್ಗೋಸ್ಕರ ನಾವು ಈ ಪ್ರೈಸ್ ಕೊಡ್ತಿದ್ವಿ. ಆಕ್ಚುಲಿ ನೀವು ಶೋರೂಮಲ್ಲೂ ಇವನ್ ಆನ್ಲೈನಲ್ಲಿ ಕೂಡ ಹೋದ್ರೆ ಈ ಪ್ರೈಸ್ಗಿಂತ ಕಮ್ಮಿ ಕೊಡೋ ಚಾನ್ಸ್. ಓಕೆ, ಇದು 20,000 ಚೇಂಜ್ ಇರೋ ಟಿವಿ ಇವ್ರ ಹತ್ರ ಬಂದ್ಬಿಟ್ಟು 10,349 ರುಪೀಸ್. ಅಂದ್ರೆ ಇದು ಜಸ್ಟ್ ಒಂದು ಎಕ್ಸಾಂಪಲ್ ಆಗಿ ತಗೊಳ್ಳಿ ಫ್ರೆಂಡ್ಸ್. ಎಲ್ಲಾನು ಈ ಥರ ಅರ್ಧ 50% ಅಲ್ಲಿ ಸಿಕ್ಕಲ್ಲ. ಎಷ್ಟು ಪರ್ಸೆಂಟ್ ಇಂದ ಎಷ್ಟು ಪರ್ಸೆಂಟ್ ಇರುತ್ತೆ ಸರ್ ಮಿನಿಮಮ್ ಟು ಮ್ಯಾಕ್ಸಿಮಮ್? ಅಪ್ ಟು 40 ಇಂದ ಸ್ಟಾರ್ಟ್ ಆಗುತ್ತೆ ಮೇಡಮ್. 40% ವರೆಗೂ ಸಿಗುತ್ತೆ ಮೇಡಮ್. ಓಕೆ, ಕಮ್ಮಿ ಅಂದ್ರೆ 40, ಮ್ಯಾಕ್ಸಿಮಮ್ ಪರ್ಸೆಂಟೇಜ್ ಅಂತ ಹೇಳ್ತಿಲ್ಲ, ಅಪ್ ಟು 40 ಅಂತ ಹೇಳ್ತಿದ್ದೀನಿ. ಸೊ ಬಿಲೋ ದಟ್ 30 to 40% ಇರುತ್ತೆ ಮೇಡಮ್. 30 ಇಂದ 40 ವರೆಗೂ ಡಿಸ್ಕೌಂಟ್ಸ್ ಇರುತ್ತೆ. ಈಗ ಈ ಪರ್ಟಿಕ್ಯುಲರ್ ಟಿವಿ ನಾವೇನು ನೋಡಿದ್ವಿ, ಇದು ಆಲ್ಮೋಸ್ಟ್ 50% ಇದೆ ಅಂತಾನೆ ಹೇಳ್ಬೋದು. MRP ಬಂದು 20,000 ಇದೆ, ಡಿಸ್ಕೌಂಟ್ ಅಲ್ಲಿ ಅರೌಂಡ್ 10,000 ಚೇಂಜಲ್ಲಿ ಬರುತ್ತೆ. ಸೊ ಈ ಥರ ಡಿಫ್ರೆಂಟ್ ಪ್ರೈಸ್ ರೇಂಜಲ್ಲಿ ಡಿಫ್ರೆಂಟ್ ಬ್ರ್ಯಾಂಡ್ಸ್ ಅಲ್ಲಿ ಟಿವಿಸ್ ಅವೈಲೇಬಲ್ ಇರುತ್ತೆ. ಸರ್ ಹೇಗೆ ಸರ್, ಕೊರಿಯರ್ ಅವೈಲೇಬಲ್ ಇದೆಯಾ? ಕಸ್ಟಮರ್ಸ್ ಬರೋಕ್ಕಾಗಲ್ಲ ಅಂದ್ರೆ? ಸದ್ಯಕ್ಕೆ ಈಗ ಇದು ನಮ್ಮ ಮೊದಲೇ ಸ್ಟೋರ್ ಆಗಿರೋದ್ರಿಂದ ನಾವಿನ್ನ ಜನಗಳನ್ನ ಎಕ್ಸ್ಪೆಕ್ಟ್ ಮಾಡ್ತಿದ್ದೀವಿ. ಸೊ ಅವರು ಹೇಗೆ ರಿಯಾಕ್ಟ್ ಮಾಡ್ತಾರೆ ಅಂತ
ಆಮೇಲೆ ನಾವು ಕೊರಿಯರ್ ಸರ್ವಿಸ್ ಈಗ ಯಾವ್ದು ಇಟ್ಕೊಂಡಿಲ್ಲ. ಈಗ ಸದ್ಯಕ್ಕೆ ಡೈರೆಕ್ಟ್ ವಾಕಿನ್ಸ್ ಮಾಡಲಿ, ನಮ್ಮ ಪ್ರಾಡಕ್ಟ್ನೆಲ್ಲ ನೋಡ್ಲಿ, ಮತ್ತೆ ಎಲ್ಲ ಇಲ್ಲೇ ಕ್ಲೀನಾಗಿ ಚೆಕ್ ಮಾಡ್ಕೊಳ್ಳಿ, ಫುಲ್ ಚೆಕಿಂಗ್ ಮಾಡಿ, ಮತ್ತೆ ನಮ್ಮ ಟೆಕ್ನಿಷಿಯನ್ ಇರ್ತಾರೆ, ಅವರು ಹೆಲ್ಪ್ ಮಾಡ್ತಾರೆ, ಎಲ್ಲ ಚೆಕ್ ಮಾಡ್ಕೊಂಡು ಒಂದ್ಸಲಿ ತಗೊಂಡೋಗ್ಲಿ ಅಂತ ನಮ್ಗೆ ಇದು ಆಸೆ. ಓಕೆ. ಸೊ ಕೊರಿಯರ್ ಮಾಡಿದ್ರೆ ಮೇ ಬಿ ಸ್ಕ್ರಾಚಸ್ ಬರ್ಬೋದು, ಪ್ರಾಬ್ಲಮ್ಸ್ ಬರ್ಬೋದು, ಆ ಥರ ಪ್ರಾಬ್ಲಮ್ ಬರ್ಬಾರ್ದು ಅಂತ ನಾವು ಸದ್ಯಕ್ಕೆ ಎಲ್ಲ ವಾಕಿನ್ ಮಾತ್ರ ಡೈರೆಕ್ಟ್ ಆಗಿ ಬಂದು ಕಸ್ಟಮರ್ಸ್ ಪರ್ಚೇಸ್ ಮಾಡ್ಕೋಬಹುದು ಇಲ್ಲಿ. ನಾವು ಈಗ ಕೆಲವೊಂದು ವಾಷಿಂಗ್ ಮಿಷಿನ್ಸ್ ಮತ್ತೆ AC ಗಳನ್ನ ತಗೊಂಡ್ರೆ ನಾವು ಕೆಲವು ಟೆಕ್ನಿಷಿಯನ್ ಕಳಿಸ್ಬಿಟ್ಟು ನಾವು ಇನ್ಸ್ಟಾಲೇಷನ್ ಕೂಡ ವಿತ್ ಇನ್ ಬ್ಯಾಂಗ್ಳೂರ್ ಮಾಡ್ತಾ ಇದ್ದೀವಿ ಮೇಡಮ್ ಈಗ ಸದ್ಯಕ್ಕೆ. ಓಕೆ, ವಿತ್ ಇನ್ ಬ್ಯಾಂಗ್ಳೂರ್ ಸರ್ವಿಸ್ ಅವೈಲೇಬಲ್ ಇದೆ, ಇನ್ಸ್ಟಾಲೇಷನ್ ಸರ್ವಿಸ್ ಇದೆ. ಓಕೆ ಸರ್. ಸೊ ಈಗ ಎಲ್ಲ ನೋಡಿದ್ವಿ, ಟಿವಿಸ್ ಎಲ್ಲ ಕೂಡ ಅವೈಲೇಬಲ್ ಇದೆ. ಸೊ ಎಷ್ಟು ಸರ್, 30 ಇಂಚಸ್ ಇಂದ ಇದೆಯಾ? 30 ಇಂಚಸ್ ಟು ಅಪ್ ಟು 32 ಇಂಚಸ್ ಇಂದ 65 ಇಂಚಸ್ ತನಕ ಇದೆ ಮೇಡಮ್. ಓಕೆ, 65 ಇಂಚಸ್ ವರೆಗೂ ಟಿವಿಸ್ ಅವೈಲೇಬಲ್ ಇದೆ. ಆ್ಯಂಡ್ ನಿಮಗೆ ಪರ್ಸೆಂಟೇಜ್ 30% ಟು 40% ವರೆಗೂ ಆಫರ್ಸಲ್ಲಿ ಸಿಗುತ್ತೆ ಫ್ರೆಂಡ್ಸ್. ಸೊ ಡೈರೆಕ್ಟಾಗಿ ಸ್ಟೋರಿಗೆ ಬಂದರೆ ನಿಮಗೆ ಗೊತ್ತಾಗುತ್ತೆ. ಇದು ತೋರಿಸ್ಬೋದಾ ಸರ್ ಒಂದ್ಸರಿ? ಸೊ ಇದು ನೋಡ್ಬೋದು, 1,15,000 ಇದೆ ಟಿವಿ ಪ್ರೈಸ್. ಸೊ ಇವರ ಆಫರ್ ಪ್ರೈಸ್ ಬಂದು 51,999 ಮೇಡಮ್. ಮತ್ತೆ ಅದ್ರ ಜೊತೆ ನಾವು ಈ ಸ್ಪೀಕರ್ ಕೂಡ ನಾವು ಫ್ರೀಯಾಗಿ ಕೊಡ್ತಾ ಇದೀವಿ ಈ ಪರ್ಟಿಕ್ಯುಲರ್ ಟಿವಿಗೆ. ಇದೆಷ್ಟು ಸರ್? 65 ಇಂಚಸ್ ಮೇಡಮ್. ಬಿಗ್ ಟಿವಿ, ಆಕ್ಚುಲಿ ತುಂಬಾ ದೊಡ್ಡ ಸ್ಕ್ರೀನ್ ಇದೆ. ಮೇಲೆ ಹಾಕೊಂಡ್ರೆ ಇದು ಒಳ್ಳೆ ಹೋಮ್ ಥಿಯೇಟರ್ ಗಿಂತ ಚೆನ್ನಾಗಿ ಕಾಣಿಸುತ್ತಿದ್ದು. ಓಕೆ, ವಿತ್ ಸ್ಪೀಕರ್ ಕೊಡ್ತಿದ್ವಿ, ಹೋಮ್ ಥಿಯೇಟರ್ ಎಫೆಕ್ಟ್. ಓಕೆ. ಸೊ ಇವಾಗ ನೋಡ್ತಿದ್ದೆ ರೆಫ್ರಿಜಿರೇಟರ್ಸ್. ಸೊ ಟಿವಿ ನೋಡಿದೀವಿ. ಸೊ ಜಸ್ಟ್ ಒಂದು ಬ್ರೀಫ್ ಇನ್ಫಾರ್ಮೇಶನ್, ಡೈರೆಕ್ಟಾಗಿ ಸ್ಟೋರ್ಗೆ ಬಂದರೆ ತುಂಬಾನೇ ಪ್ರಾಡಕ್ಟ್ ಸಿಕ್ಕತ್ತೆ. ಎಸ್ ಸರ್. ನೀವು ನೋಡ್ತಾ ಇದ್ದೀರಾ ಇಲ್ಲಿ ವರ್ಲ್ಪೂಲ್ 5 ಸ್ಟಾರ್. ಹಾಂ. ಮತ್ತೆ ನೀವು ಇದೆಷ್ಟು 190 ಇದು. ಓಕೆ, ನೋಡಿ ಈಗ ಪ್ರೈಸ್ ನೋಡಿ ಇಲ್ಲಿ. ಓಕೆ. ಸೊ 26,950 MRP ವ್ಯಾಲ್ಯೂ. ನಮ್ಮ ಡಿಸ್ಕೌಂಟ್ ಸ್ಟೋರ್ ವ್ಯಾಲ್ಯೂ ಬಂದು 16,709. ಸೊ ಇಲ್ಲಿ ನೀವು ನೋಡ್ತಿದ್ದಂಗೆ ಇಲ್ಲಿ 40% ಡಿಸ್ಕೌಂಟ್ ನಿಮ್ಗೆ ಸಿಗ್ತಾ ಇದೆ ಇದರಲ್ಲಿ, ಈ ಪ್ರಾಡಕ್ಟ್ ಮೇಲೆ 40% ಇದ್ರ ಮೇಲೆ ಸಿಗ್ತಾ ಇದೆ. ಓಕೆ. ಸೊ ಇದು ಯಾವುದೇ ಇದರಲ್ಲಿ ಸೊ ಬ್ರ್ಯಾಂಡ್ ನ್ಯೂ ಪ್ರಾಡಕ್ಟ್ಸ್ ಎಲ್ಲ ಕೂಡ ಏನಾಗುತ್ತೆ ಅಂದ್ರೆ ಈಗ ನಮ್ಗೆ 40% 50% ಏನು ಕೊಡ್ತಾ ಇದೀವಿ ಅಂದ್ರೆ ಇದು ಸಣ್ಣ ಮೈನರ್, ಯಾವಾಗ ಸರಕು ಸಾಗಾಣಿಕೆ ಮಾಡಬೇಕಾದಾಗ ಸಣ್ಣ ಮೈನರ್ ಒಂದು ಸ್ಕ್ರಾಚಸ್, ಒಂದು ಡೆಂಟ್ ಬಿದ್ದಿರುತ್ತೆ. ಅದಕ್ಕೋಸ್ಕರ ಇದನ್ನ ನಾವು ತುಂಬಾ ಕಮ್ಮಿ ಕೊಡ್ತೇವೆ. ಇದನ್ನೇ ನೀವು ಒಂದು ಒಳ್ಳೆ ಪ್ರೈಸ್ ಅಲ್ಲಿ ತಗೋಬೇಕಂದ್ರೆ MRP ರೇಟ್ ಗಿಂತ ಯಾವುದೇ ಶೋರೂಮ್ ಅಲ್ಲಿ ಕಮ್ಮಿ ಕೊಡೋದು. ಓಕೆ, ಅಂದ್ರೆ ಈ ಪರ್ಟಿಕ್ಯುಲರ್ ಪ್ರಾಡಕ್ಟ್ ಮೇಲೆ ಹೇಳ್ತಾ ಇದ್ರೆ ಎಲ್ಲಾ ಪ್ರಾಡಕ್ಟ್ಸ್ ಹೀಗೆ ಇರುತ್ತೆ ಮೇಡಮ್. ಕೆಲವೊಂದು ಮೈನರ್ ಇರುತ್ತೆ ಮೇಡಮ್, ಅದ್ರಲ್ಲಿ ಸಣ್ಣ ಪುಟ್ಟ ಒಂದು ಸ್ಕ್ರಾಚಸ್ ಬಿದ್ದರೂ ಕೂಡ ರೇಟ್ MRP ರೇಟ್ ಅಲ್ಲಿ ಡೌನ್ ಆಗ್ಬಿಡುತ್ತೆ. ಓಕೆ. ಇದರಲ್ಲಿ ಸಣ್ಣ ಪುಟ್ಟ ನೀವು ಕಾಣಿಸ್ತಿರೋ ಅಂತದ್ದು ಸ್ಮಾಲ್ ಇರುತ್ತೆ, ಡಿಫೆಕ್ಟ್ಸ್ ಇರುತ್ತೆ. ಮೇಜರ್ ಯಾವುದು ಇರಲ್ಲ. ಮೇಜರ್ ಇರಲ್ಲ ಮೇಡಮ್. ಓಕೆ, ಬ್ರ್ಯಾಂಡ್ ನ್ಯೂ ಇರುತ್ತೆ. ವೆರಿ ಮೈನ್ಯೂಟ್ ಡಿಫೆಕ್ಟ್ ಅದು ಇವಾಗ ನನಗಂತೂ ನಾನು ನೋಡ್ತಿರಂಗೆ ಇದಿರಲ್ಲ, ಏನು ಡಿಫೆಕ್ಟ್ ಕಾಣ್ತಿಲ್ಲ. ಪ್ರಾಬಬ್ಲಿ ಸ್ಕ್ರಾಚಸ್ ಇರುತ್ತೆ, ಸ್ಮಾಲ್ ಡೆಂಟ್ ಆಗಿರುತ್ತೆ, ನಿಮ್ಮ ಕಣ್ಣು ಕೂಡ ಗೊತ್ತಾಗಲ್ಲ. ಸೊ ಅಂಥ ಪ್ರಾಡಕ್ಟ್ ಇರುತ್ತೆ ಕೆಲವೊಂದು. ಓಕೆ. ಆ್ಯಂಡ್ ಕೆಲವೊಂದು ಫುಲ್ಲಿ ಎಲ್ಲ ಕೂಡ ಆಲ್ಮೋಸ್ಟ್ ಪ್ಯಾಕ್ಡ್ ಅದೇ ಥರನೇ ಇದೆ. ಸೊ ಅಪ್ ಟು ಲೈಕ್ ಸಮಥಿಂಗ್ 50 ಸಿಕ್ಕುತ್ತೆ ಅಂತ ಹೇಳಿದ್ರೆ. ಟ್ರಾನ್ಸ್ಪೋರ್ಟೇಷನ್ ಮಾಡಬೇಕಾದ್ರೆ ಪ್ರತಿಯೊಂದು ಪ್ರಾಡಕ್ಟ್ ನಾವು ಇಲ್ಲಿಂದ ಮನೆಗೆ ತೊಗೊಂಡೋದ್ರೆ ಬ್ರ್ಯಾಂಡ್ ನ್ಯೂ ತೊಗೊಂಡೋದ್ರೂ ಕೂಡ ಡ್ಯಾಮೇಜ್ ಆಗೋಕ್ಕೆ ಚಾನ್ಸಸ್ ಇರುತ್ತೆ. ಯಾಕಂದರೆ ಟ್ರಾನ್ಸ್ಪೋರ್ಟೇಷನ್ ಟೈಮಲ್ಲಿ ಲೇಬರ್ ಹೆಂಗೆ ಹ್ಯಾಂಡಲ್ ಮಾಡ್ತಾರೆ ಅಂತ ಆ ಥರ ಆಗಿರೋದ್ರಲ್ಲಿ ಒಂಚೂರು ಸ್ಮಾಲ್ ಡೆಂಟ್ ಇರೋದನ್ನ ನಾವು 50% ಕೊಡ್ತಾರೆ. ಸರ್ ಇದರಲ್ಲಿ ಹೇಗಿರುತ್ತೆ ಸರ್ ಪೇಮೆಂಟ್ಸ್ ಮೋಡ್? ಆ್ಯಕ್ಚುಲಿ ಆನ್ಲೈನ್ EMI ಆಪ್ಷನ್ ಆದರೂ ಸಿಗುತ್ತೆ? EMI ಇದೆ ಮೇಡಮ್ ನಮ್ಮಲ್ಲಿ. EMI ಇವಾಗ ಬಜಾಜ್ ಫೈನಾನ್ಸಿಂದ ನೀವು ನೋಡ್ತಿರಂಗಿಲ್ಲ, ನಾವು ಬಜಾಜ್ ಫೈನಾನ್ಸ್ಗೆ ನಾವು ಇದಾಗಿದ್ದೀವಿ, ಟೈಅಪ್ ಆಗಿದ್ದೀವಿ. ಸೊ ಅಪ್ ಟು 12,000 ಇಂದ ಸ್ಟಾರ್ಟ್ ಮಾಡಬೇಕು. ಓಕೆ. ಸೊ ಸ್ಟಾರ್ಟಿಂಗ್ ಮಿನಿಮಮ್ ಪರ್ಚೇಸ್ 12,000 ಇರಬೇಕು. ಪರ್ಚೇಸ್ 12,000 ಆಗಿರಬೇಕು. ಸೊ ಇದನ್ನ ತಗೊಳ್ಳೋದ್ರಿಂದ ನಿಮಗೆ ಸರಿ ನಾವು ಕೂಡ ಇದನ್ನ ಫೈನಾನ್ಷಿಯಲಿ ಕೂಡ ನಿಮ್ಗೆ ಹೆಲ್ಪ್ ಮಾಡ್ತಿದ್ದೀವಿ. ಓಕೆ, ಸಪೋರ್ಟಿಂಗ್ ಮಾಡ್ತಾ ಇದೀವಿ. ಸೊ ಸೆಕೆಂಡ್ ಟೈಮ್ ಯಾರಾದರೂ ಕಸ್ಟಮರ್ಸ್ ಬಂದ ಅಂದರೆ ಸೊ 3,000 ಇಂದನೇ ದೇ ಕ್ಯಾನ್ ಬೈ ಕ್ರೆಡಿಟ್ ಆಗಿ ತಗೊಂಡು ಸೆಕೆಂಡ್ ಟೈಮ್ ಪರ್ಚೇಸ್. ಓಕೆ, ವೆರಿ ನೈಸ್. ಹಾಗೆ ವರ್ಲ್ಪೂಲ್ ಅಲ್ಲಿ ನೋಡಿ ಡಿಫ್ರೆಂಟ್ ಕಲರ್ಸ್ಗಳು ಸಿಗುತ್ತೆ ನಮ್ಮಲ್ಲಿ. ಓಕೆ. ಮಾರ್ಕೆಟ್ ಅಲ್ಲಿ ಯಾವ ನ್ಯೂ ಕಲರ್ಸ್ ಬಂದ್ರು ಕೂಡ ನಮ್ಮಲ್ಲಿ ಅವೈಲೇಬಿಲಿಟಿ ಇದೆ. ಅಕಸ್ಮಾತ್ ಅವೈಲೇಬಿಲಿಟಿ ಇಲ್ಲ ಅಂದ್ರೂ ಕೂಡ ಅದನ್ನ ನಾವು ವಿತಿನ್ ಎ ಡೇ ಅಥವಾ 2 days ಅಲ್ಲಿ ನಿಮಗೆ ಬೈ ಮಾಡ್ಕೊಡ್ತೀವಿ. ಓಕೆ. ಸೊ ಆಕ್ಚುಲಿ ನೀವು ಹೇಳಿದ್ರಿ ಸರ್ ಫ್ರಿಡ್ಜ್ ವಾಷಿಂಗ್ ಮಿಷಿನ್ ಅಲ್ಲಿ ಮಾತ್ರನೇ ಆ ಸ್ಮಾಲ್ ಸ್ಕ್ರಾಚಸ್ ಇರುತ್ತೆ, ಮಿಕ್ಕಿದ್ ಯಾವ್ದ್ರಲ್ಲೂ ಇರೋದಿಲ್ಲ. ಅದನ್ನ ತಗೊಂಡ್ಬರ್ಬೇಕಾದ್ರೆ ಟ್ರಾನ್ಸ್ಪೋರ್ಟೇಷನ್ ಹಾಗೆ ಆಗುತ್ತೆ. ಬಿಗ್ ಪ್ರಾಡಕ್ಟ್ಸ್ ಅಲ್ವಾ? ಹೌದು ಮೇಡಮ್.
ಅದು ಕೂಡ 100% ಅಲ್ಲಿ 30% ಮಾತ್ರ ಹಂಗಾಗಿರುತ್ತೆ. ಬಾಕಿ 70% ವೆಲ್ ಅಂಡ್ ಗುಡ್ ಆಗಿ ಚೆನ್ನಾಗಿರುತ್ತೆ. ನ್ಯೂ ಪ್ರಾಡಕ್ಟ್ಸ್ ಎಲ್ಲಾನು ನ್ಯೂ ಪ್ರಾಡಕ್ಟ್ಸೇ, ಬಟ್ ಸ್ಮಾಲ್ ಡಿಫೆಕ್ಟ್ ಅವ್ರು ಆನೆಸ್ಟಾಗಿ ಹೇಳ್ತಿದ್ದಾರೆ. ಯಾಕೆಂದರೆ ಕಸ್ಟಮರ್ಸ್ ಇಲ್ಲಿಗೆ ಬಂದಮೇಲೆ ಅದು ನೋಡಿ ಇದು ಹಿಂಗಿದೆ ಹಂಗಿದೆ ವಿಡಿಯೋದಲ್ಲಿ ಹೇಳಬೇಕಿತ್ತು ಅನ್ನೋ ಇಶ್ಯೂ ಇರುತ್ತೆ. ಸೊ ಅವ್ರು ಆನೆಸ್ಟ್ಲಿ ಈಗಲೇ ಹೇಳ್ಬಿಡ್ತಿದ್ರೆ ಸೊ ಈ ಥರ ಒಂದು ಇದರಲ್ಲಿ ಇರುತ್ತೆ ಅಂತ ಹೇಳಿ. ಬಟ್ ನನಗಂತೂ ಫ್ರೆಂಡ್ಸ್ ಈಗ ನೋಡ್ತಿದ್ರಲ್ಲ, ನೀವು ಕೂಡ ವಿಡಿಯೋದಲ್ಲಿ ನೋಡ್ತಿದ್ದೀರಾ, ಪ್ರಾಬಬ್ಲಿ ವಿಡಿಯೋಗಿಂತ ನನಗೆ ಇಲ್ಲಿ ಚೆನ್ನಾಗಿ ಕಾಣಿಸ್ತಿದೆ. ಯಾವುದೇ ಥರ ಒಂದು ಇಶ್ಯೂ ನನಗಂತೂ ಕಾಣಿಸ್ತಾ ಇಲ್ಲ. ಅದೇ ಅವ್ರು ಹೇಳಿದ್ರು, ಆ್ಯಕ್ಚುಲಿ ಹುಡುಕಿದ್ರೇ ಮೇಡಮ್ ಅದು ಸಿಕ್ಕೋದು, ಹಂಗೆ ನೋಡಿದ್ರು ಕೂಡ ಸಿಕ್ಕೋದಿಲ್ಲ, ಆ ಥರ ಒಂದು ವೆರಿ ಮೈನ್ಯೂಟ್ ಥಿಂಗ್ಸ್ ಮಾತ್ರನೇ ಡಿಫೆಕ್ಟೆಡ್ ಇರುತ್ತೆ ಅಂತ. ಓಕೆ, ನೀವು ನೋಡ್ತಿರಂಗೆ ಈಗ ವರ್ಲ್ಪೂಲ್ ಆದ್ಮೇಲೆ ಸ್ಯಾಮ್ಸಂಗ್ ಕೂಡ ಇದೆ. ಇದು ಕೂಡ ಮಾರ್ಕೆಟಲ್ಲಿ ಹೋಗ್ತಿರೋ ಬೆಸ್ಟ್ ಬ್ರ್ಯಾಂಡ್ ಫ್ರಿಡ್ಜಸ್ ಅಲ್ಲಿ ಒಂದು. ಸೊ ನಿಮಗೆ ಇಲ್ಲಿ ಇದು ಬಂದಿದ್ದು 5 ಸ್ಟಾರ್ ಬ್ರ್ಯಾಂಡ್ ನೋಡಿ. ಇದು ಕೂಡ ಎಷ್ಟು 198 ಲೀಟರ್. ಓಕೆ, ಸೊ ಇದನ್ನ ಪ್ರೈಸ್ ಬಂದು ನೋಡಿ ಇಲ್ಲ 21,000 ಇದೆ. ಇದನ್ನ ನಾವು 35% ಆಫ್. ಸೊ ಪ್ರತಿಯೊಂದು ಐಟಮ್ ನೀವು ಚೆಕ್ ಮಾಡ್ಕೋಬೋದು ಆನ್ಲೈನ್ ಪ್ರೈಸಲ್ಲಿ ಕೂಡ. ಅದಕ್ಕಿಂತ ನಾವು ಬೆಸ್ಟ್ ರೇಟ್ ಕೊಡ್ತಾ ಇದ್ದೀವಿ. ಎಸ್, ಓಕೆ. ಸ್ಯಾಮ್ಸಂಗ್ ಆಯಿತು, ವರ್ಲ್ಪೂಲ್ ಆಯಿತು, LG ಕೂಡ ಅವೈಲೇಬಲ್ ಇದೆ. ಆ್ಯಂಡ್ ಇದರಲ್ಲಿ ದೊಡ್ಡ ದೊಡ್ಡ ಫ್ರಿಡ್ಜಸ್ ಬರುತ್ತಾ ಸರ್? ಇವಾಗ ಅಲ್ಲಿ ಒಂದು ನೋಡ್ತಾ ಇದೀವಿ ನಾವು. ಇದು ಡಬಲ್ ಡೋರ್ ಇದೆ ಮೇಡಮ್. ಇದು ಡಬಲ್ ಡೋರ್ ಇದೆ. ಹಾಂ, ಡಬಲ್ ಡೋರ್ ಇದೆ. ಓಕೆ, ಡಬಲ್ ಡೋರ್ ಕೂಡ ಸಿಕ್ಕತ್ತಲ್ಲ? ಸಿಗುತ್ತೆ ಮೇಡಮ್ ನಮ್ಮಲ್ಲಿ. ಓಕೆ, ಸೊ ಪ್ರತಿಯೊಂದು ಕೂಡ ನೀವು ಏನೇನು ಬೇಕು ಪ್ರಾಡಕ್ಟ್ಸ್ ಮತ್ತು ಯಾವ ಟೈಪ್ಸ್ ಇದೆ ಅದೆಲ್ಲ ಇದೆಲ್ಲ ಕೂಡ ವಾಷಿಂಗ್ ಮಿಷಿನ್ಸ್. ಸೊ ಇದರಲ್ಲಿ ಕೂಡ ವರ್ಲ್ಪೂಲ್ ಇದೆ, IFB ಇದೆ. ಓಕೆ, ಎಸ್ ಸರ್. ಇದೆಲ್ಲ ಕೂಡ ಫ್ರಂಟ್ ಲೋಡ್ ವಾಷಿಂಗ್ ಮಿಷಿನ್ಸು. ಸೊ ಪ್ರೈಸಸ್ ಎಲ್ಲ ಕೂಡ ಸೇಮ್ ಇರುತ್ತೆ ಫ್ರೆಂಡ್ಸ್. ಅಗೇನ್ ವೆರಿ ಡಿಸ್ಕೌಂಟೆಡ್ ಪ್ರೈಸ್. ಇದು ನೋಡ್ಬೋದು 27,000 ಚೇಂಜ್ ಅಂದರೆ ಆಲ್ಮೋಸ್ಟ್ 28,000 ನಿಮಗೆ 15,000ಗೆ ಅವೈಲೇಬಲ್ ಇದೆ. ಅಂದರೆ 45% ಸರ್ ಇದು? ಎಸ್ ಮೇಡಮ್, ಆಲ್ಮೋಸ್ಟ್ 50. ಎಸ್, 45% ತನಕ ಇದೆ ಮೇಡಮ್. ಓಕೆ, 45%ವರೆಗೂ ಸಿಕ್ಕತ್ತೆ. ಓಕೆ, ಸೊ ಹಾಗೆ ನೋಡೋಣ ವಾಷಿಂಗ್ ಮಿಷಿನ್ ಇನ್ನು ಯಾವ ಥರ ಇದೆ ಅಂತ ಹೇಳಿ. ಓಕೆ, ಸೊ ಇದೆಲ್ಲ ಕೂಡ ವಾಷಿಂಗ್ ಮಿಷಿನ್ಸು. ಓಕೆ, ಐಡೆಂಟಿಫೈ ಮಾಡೋಕ್ಕಾಗಲ್ಲ. ಓ, ಇದರ ಸ್ಕ್ರ್ಯಾಚ್ ನೀವು ಹೇಳಿದ್ದು? ಈ ಥರ ಸ್ಕ್ರ್ಯಾಚಸ್ ಇರೋದ್ರಿಂದ ಮಾತ್ರ ನಾವು ಅವ್ರಿಗೆ. ಓಕೆ ಓಕೆ, ಈ ಸ್ಕ್ರ್ಯಾಚಸ್ ನೀವು ಕಣ್ಣಲ್ಲಿ ಐಡೆಂಟಿಫೈ ಮಾಡೋಕ್ಕೆ ಚಾನ್ಸ್ ಇಲ್ಲ. ಹಾಂ, ಸೊ ಇದೆಲ್ಲ ಕೂಡ ವಾಷಿಂಗ್ ಮಿಷಿನ್ಸು. ಓಕೆ, ವೆರಿ ನೈಸ್. ಗ್ರೈಂಡರ್ ಅಲ್ಲಿ ಓಕೆ ಇಂದ ಹಿಡಿದು ಪ್ರೆಸ್ಟೀಜ್ ಇಂದ ಹಿಡಿದು ಬಟರ್ಫ್ಲೈ ಇಂದ ಹಿಡಿದು ಲೈಫ್ ಲಾಂಗ್ ಇಂದ ಹಿಡಿದು ಹಾಂ, ಸೊ ಪ್ರತಿಯೊಂದು ಪ್ರಾಡಕ್ಟ್ ಹೋಮ್ ಅಪ್ಲೈನ್ಸಸ್ ಏನೇನು ಬೇಕೋ, ಹಾಂ, ಈಗ ಯಾವುದೇ ಒಂದು ಹೊಸ ಸಂಸಾರ ಮಾಡಬೇಕಾದ್ರೆ ಏನೇನು ಬೇಕೋ ಪ್ರಾಡಕ್ಟ್ಸ್ ನಮ್ಮಲ್ಲಿ ಪ್ರತಿಯೊಂದು ಅವೈಲೇಬಿಲಿಟಿ ಇದೆ. ಓಕೆ, ಮತ್ತು ಇದರಲ್ಲಿ ಕಾಂಬೋ ಪ್ಯಾಕ್ಸ್ ಇದೆ ನೋಡಿ. ಮಿಕ್ಸರ್ ಗ್ರೈಂಡರು ಆಲ್ ನ್ಯೂ ಪೀಸಸ್. ಓಕೆ ಓಕೆ, ಜಾರ್ಸು ವಿತ್ ಜಾರ್ಸ್. ಓಕೆ, ಇದ್ರ MRP ಪ್ರೈಸ್ ಬಂದು ನೀವು ಹೇಳ್ತೀರಂಗೆ ಇದು. ಇದರಲ್ಲೂ ಕೂಡ ಡಿಸ್ಕೌಂಟ್ಸ್ ಇರುತ್ತಾ ಸರ್? ಎಸ್ ಮೇಡಮ್, ಇರುತ್ತೆ ನೋಡಿ. ಇದು MRP ಪ್ರೈಸ್ ಬಂದು 8,249. ನಮ್ಮ ಪ್ರೈಸ್ ಬಂದು ಇದ್ರದ್ದು 50% ಆಫ್ ಇದೆ ಮೇಡಮ್. 50% ಅಂದರೆ 4,000 ಚೇಂಜಲ್ಲಿ ಬರುತ್ತಾ? ಓಕೆ, ಸೊ ಈ ಥರ ಮಿಕ್ಸರ್ಸು ಅಷ್ಟೇ ಆಲ್ಮೋಸ್ಟ್ ಎಲ್ಲ ಬ್ರ್ಯಾಂಡ್ಸಲ್ಲಿದೆ. ಆ್ಯಂಡ್ ಈ ಕಡೆ ಮೈಕ್ರೋ ಓವನ್ಸ್, ಇಲ್ಲಿಗೆ ಬರೋಣ. ಮೈಕ್ರೋ ಓವನ್ಸ್ ಕೂಡ ಅವೈಲೇಬಲ್ ಇದೆ. IFB ಇಂದ ಬ್ರ್ಯಾಂಡ್ ಇದೆ ನೋಡಿ. ಇದು ಆ್ಯಕ್ಚುಲಿ ಇದು ಈಗ ಮಾರ್ಕೆಟಲ್ಲಿ ಫಾಸ್ಟಾಗಿ ಮೂವ್ ಆಗ್ತಿರೋ ಬ್ರ್ಯಾಂಡ್ ಇದು IFB. ಎಸ್ ಮೇಡಮ್, ಓಕೆ, ಫಾಸ್ಟಾಗಿ ಮೂವ್ ಆಗ್ತಿರೋ ಬ್ರ್ಯಾಂಡು. ಅದನ್ನು ನಾವು ಒರಿಜಿನಲ್ ಪ್ರೈಸ್ ಬಂದು ಎಷ್ಟೆಷ್ಟು ಲೀಟರ್ಸಲ್ಲಿ ಅವೈಲೇಬಲ್ ಇದೆ ಸರ್ ಇದು? ಮೇಡಮ್ ಇದು ಓಕೆ, ಸೊ ನೋಡ್ಬೋದು ಇದು ಕೂಡ 20 ಲೀಟರ್ಸ್ ಕೆಪಾಸಿಟಿದು. ಇದು 23, ಅಗೇನ್ 23, 30 ಈ ಥರ ಆಲ್ ಸೈಜಸಲ್ಲಿ ಕೂಡ ಸಿಕ್ಕತ್ತೆ ಅಲ್ವಾ? ಇದು ಕೂಡ ಅಪ್ ಟು 40% ಆಫಲ್ಲಿ ನಿಮ್ಗೆ ಸಿಗುತ್ತೆ. 40% ಆಫ್. ಸೊ ಈಗ ನೋಡ್ತಿರೋ ಕೆಟಲು ಕೂಡ ಇದೆ ನಿಮಗೆ. ಓಕೆ, ಕೆಟಲ್ಸ್ ಇದೆ. ಸೊ ಪ್ರೆಸ್ಟೀಜಲ್ಲಿ ಕೆಟಲ್ಸ್ ಇದೆ. ಆಮೇಲೆ ಟೋಸ್ಟರ್ ಕೂಡ ಇದೆಯಲ್ಲ? ಎಸ್ ಮೇಡಮ್, ಟೋಸ್ಟರ್ಸು. ಹಾಂ, OTG ಎಲೆಕ್ಟ್ರಿಕ್ ಓವನ್ OTG ಹೇಳ್ತಾರೆ. ಸೊ ಇಲ್ಲಿ ನೋಡ್ತೀರಾ ನೀವು 5,195 ಇದೆ. ಇದು 3,199 ಇದೆ. ಓ, ವೆರಿ ನೈಸ್, ವೆರಿ ರೀಸನಬಲ್ ಪ್ರೈಸ್. ಗ್ಯಾರಂಟಿ ಏನು ಕಂಪ್ನಿಯಿಂದ ಕೊಡ್ತಾರೆ? ವ್ಯಾರಂಟಿ ಇರುತ್ತೆ ಸರ್? ಹೌದು ಮೇಡಮ್, ವ್ಯಾರಂಟಿ ಕಂಪ್ನಿಯಿಂದ ಏನಿದೆಯೋ ವ್ಯಾರಂಟಿ 1 ಇಯರ್ ಏನಿದೆಯೋ ವ್ಯಾರಂಟಿ ಅದು ಸಿಗುತ್ತೆ. ಓಕೆ, ಕಂಪ್ನಿಯಿಂದ ಏನು ಸಿಕ್ಕುತ್ತೆ ಅದು ಬರುತ್ತೆ. ವ್ಯಾರಂಟಿ ಇದೆ. ಓಕೆ, ನೈಸ್. ನೀವು ನೋಡ್ತಿರ್ಬೋದು ಈಗ ಇಲ್ಲಿ. ಓಕೆ, ಸೊ ಹಾಗೆ ಇದೆಲ್ಲ ಓವನ್ಸ್ ಆ್ಯಕ್ಚುಲಿ ಅಲ್ವಾ? ಸೊ ಕಂಪ್ಲೀಟ್ಲಿ ಓವನ್ಸ್ ಡಿಫ್ರೆಂಟ್ ಕೆಪಾಸಿಟೀಸಲ್ಲಿ ನಿಮಗೆ ಅವೈಲೇಬಲ್ ಇದೆ. ಆ್ಯಂಡ್ ನಾರ್ಮಲ್ ಸೀಲಿಂಗ್ ಫ್ಯಾನ್ಸ್ ಇದೆಲ್ಲ ಕೂಡ ಅವೈಲೇಬಿಲಿಟಿ ಇದೆ. ಸೊ ಇದನ್ನು ಅಪ್ ಟು 50% ನಿಮ್ಗೆ ಸಿಗುತ್ತೆ. ಸ್ಮಾಲ್ ಅಪ್ಲೈನ್ಸಸ್ ಅಪ್ ಟು 50%. ಓಕೆ, ಈಗ ಇಲ್ಲಿ ಬರ್ತಾ ಇದ್ರೆ ಇಲ್ಲಿ ನೋಡ್ತೀವಿ ಇದು
ಗ್ಯಾಸ್ ಸ್ಟವ್ಸ್. ಓಕೆ 3 burner ಸರ್, ನಿಮ್ಮ ಹತ್ರ ಚಿಮ್ನೀಸ್ ಸಿಕ್ಕತ್ತಾ? ಚಿಮಿನೀಸ್ ಮೇಡಮ್ ಬ್ಯಾಕ್ ಸೈಡ್ ಇದೆ. ಓಕೆ, ಬಟ್ ಸಿಕ್ಕತ್ತೆ ರೈಟ್? ಸಿಗುತ್ತೆ ಮೇಡಮ್. ಓಕೆ, ಸಿಕ್ಕತ್ತೆ. ಎವ್ರಿಥಿಂಗ್. ಓಕೆ. ಸೊ ಇದು ಕೂಡ ಇದೆ ಬಟರ್ಫ್ಲೈ ನಿಮಗೆ ಓನ್ ಬ್ಲಾಲ್. ಐರನ್ ಬಾಕ್ಸಸ್. ಐರನ್ ಬಾಕ್ಸಸ್. ಬಜಾಜ್ ಇದೆ. ಇದು ನೋಡ್ಬೋದು 2 ಬರ್ನಲ್ಸ್ ಇದೆ, 3 ಬರ್ನಲ್ಸ್ ಇದೆ ಆ್ಯಂಡ್ 4 ಬರ್ನಲ್ಸ್ ಕೂಡ ಸ್ಟವ್ಸಲ್ಲಿ ನಿಮಗೆ ಎಲ್ಲ ಥರನೂ ಸಿಕ್ಕುತ್ತೆ. ವಿತ್ ಚಿಮಿನಿ ಬೇಕಾದರೂ ಕೂಡ ಇಲ್ಲಿ ಸಿಕ್ಕುತ್ತೆ. ಅಗೇನ್ ಡಿಸ್ಕೌಂಟೆಡ್ ಪ್ರೈಸಸಲ್ಲಿ. ಆ್ಯಂಡ್ ಸೀಲಿಂಗ್ ಫ್ಯಾನ್ಸ್ ಇದೆ, ಐರನ್ ಬಾಕ್ಸಸ್ ಇದೆ ಆ್ಯಂಡ್ ಪ್ರೊಸೆಸರ್ ಕೂಡ ಇದೆ ನಿಮಗೆ. ಎಸ್, ಫಿಲಿಪ್ಸ್ದು ವೆರಿ ನೈಸ್. ಲಾಟ್ ಆಫ್ ಬ್ರ್ಯಾಂಡ್ಸ್ ಕೂಡ ಇದೆಯಲ್ಲ ಸರ್? ತುಂಬಾ ಬ್ರ್ಯಾಂಡ್ಸ್. ಓಕೆ, ಇದು ಏರ್ ಫ್ರೈಯರ್ ಅಲ್ವಾ ಸರ್? ಇದು ಏನು ಪ್ರೈಸ್ ಬರುತ್ತೆ ಸರ್ ಏರ್ ಫ್ರೈಯರ್? ನಮ್ಮ ಗೋಡೌನಲ್ಲಿ ಇದೆ, ಅದು ತರಿಸ್ಕೋಬೇಕಷ್ಟೇ. ಅಂದರೆ ಇಲ್ಲಿ ಸ್ಟಾಕ್ ಖಾಲಿ ಆದಮೇಲೆ ರೀಫಿಲ್ ಆಗ್ತಾ ಇರುತ್ತೆ. ಸೊ ನಮ್ಮ ಗೋಡೌನ್ ಇಲ್ಲಿಂದ ಅರ್ಧ ಕಿಲೋಮೀಟರ್ ಅಷ್ಟೇ ಇರೋದು. ಸೊ ನಿಮ್ಗೆ ಏನೇ ಪ್ರಾಡಕ್ಟ್ ಬೇಕಂದ್ರೆ ವಿತಿನ್ ಹಾಫ್ ಅನ್ ಅವರ್. ಕುಕ್ವೇರ್ಸ್ ಕೂಡ ಸಿಕ್ಕುತ್ತೆ. ನೋಡ್ಬೋದು ನಾವಿಲ್ಲಿ ಸ್ಟೀಲ್ದು ಎಲ್ಲ ಕುಕ್ಕರ್ಸ್ ನೋಡ್ತಾ ಇದ್ವಿ. ಸೊ ಹೀಗೇನೆ ನಾನ್ ಸ್ಟಿಕ್ ಕೂಡ ಸಿಕ್ಕುತ್ತೆ ಅಲ್ವಾ ನಿಮ್ಮ ಹತ್ರ? ಕಡಾಯಿ, ಸ್ಟೇನ್ಲೆಸ್ ಸ್ಟೀಲ್ಸ್ದು ಸಿಕ್ಕತ್ತೆ. ಸೊ ನೀವು ನೋಡ್ತಿರಂಗೆ ಇಲ್ಲಿ ಬಟರ್ಫ್ಲೈ ಬ್ರ್ಯಾಂಡ್ಸ್ ಇದೆ. ಬಟರ್ಫ್ಲೈಸ್ ಅಲ್ಲಿ ಎಲ್ಲ ಕುಕ್ಕರ್ಸ್ ಇದೆ ಆಕ್ಚುಲಿ. ಎಸ್, ಕುಕ್ಕರ್ಸ್ ಈಗ ಲೇಟೆಸ್ಟ್ ಮಾರ್ಕೆಟ್ ಬಂದಿದ್ಯೋ ಬ್ರ್ಯಾಂಡ್ಸ್ ಪ್ರತಿಯೊಂದು ಇದೆ. ಓಕೆ. ಸೊ ಇದರಲ್ಲಿ ಕಾಂಬೋ ಪ್ಯಾಕ್ ಇದೆ. 2 ಲೀಟರ್, 3 ಲೀಟರ್, 5 ಲೀಟರ್ದು ಕಾಂಬೋ ಪ್ಯಾಕ್ ಸಿಗುತ್ತೆ ನಿಮಗೆ. ಓಕೆ. 3 ಲೀಟರ್ ಕಾಂಬೋ ಪ್ಯಾಕು ಸಿಗುತ್ತೆ. ಓಕೆ. ಸ್ಟೋರ್ ಮಾಡ್ತೀನಿ. ಓಕೆ, 10 year ವ್ಯಾರಂಟಿನಾ ಸರ್ ಇದೆಲ್ಲ? ಹೌದು ಮೇಡಮ್, ಬ್ರ್ಯಾಂಡೆಡ್ ಇಂದ 10 year ವ್ಯಾರಂಟಿ. ಏನಿದೆ ಬ್ರ್ಯಾಂಡೆಡ್ ಎಲ್ಲ ಅವ್ರು ಕೊಟ್ಟಿದ್ದಾರೆ ಕಂಪ್ನಿ ಕಡೆಯಿಂದ, ಅದನ್ನು ಅವೇ ಇಟ್ಕೊಡ್ತಾ ಇದ್ದೀವಿ ಮೇಡಮ್. ಓಕೆ. ಓ, ವರ್ಲ್ಪೂಲ್ದು. ಸೊ ಈ ಥರ ಎಲ್ಲ ಕೂಡ ಪ್ಯಾಕ್ಡ್ ಆಗಿ ಈಗಿರುತ್ತಲ್ವಾ ಐಟಮ್ಸ್ ಎಲ್ಲ ಕೂಡ? ನೋಡಿ ಈ ಥರ ಇರುತ್ತೆ. ಇದನ್ನ ಕಸ್ಟಮರ್ ಕೊಡ್ಬೇಕಾದ್ರೆ ತೋರಿಸಾದ್ಮೇಲೆ ಪ್ಯಾಕ್ ಮಾಡಿ ಕಳಿಸ್ಕೊಡ್ತಾರೆ. ಓಕೆ. ಸೊ ಮೇಲ್ಗಡೆ ಕೂಡ ನಿಮ್ಮ ಗೋಡೌನ್ ಸ್ಪೇಸಾ? ಮೇಲ್ಗಡೆ ಗೋಡೌನ್ ಸ್ಪೇಸ್ ಇಟ್ಕೊಂಡಿದ್ದೀವಿ ಮೇಡಮ್. ಓಕೆ. ಬಂದು ನೋಡೋದು ನೀವು ವಾಟರ್ ಗೀಸರ್ ಕೂಡ ಇದೆ ಇಲ್ಲಿ. ಓಕೆ, ವಾಟರ್ ಗೀಸರ್ ಆಗಲೇ ಕೇಳಿದೆ, ಚಿಮಿನಿ. ಸೊ ಅದೆಲ್ಲ ಕೂಡ ಸಿಗುತ್ತೆ. ಹಾಗೇನೆ ಇದೆ 30 to 40, 50 ಅಪ್ ಟು 50. ಸಮ್ಟೈಮ್ಸ್ ನಿಮಗೆ ಇನ್ನೂ ಜಾಸ್ತಿ ಪರ್ಸೆಂಟೇಜಲ್ಲಿ ಕೂಡ ಸರ್. ಇದು ಮಿನಿಮಮ್ ನೀವು ಎನಿ ಟೈಮ್ ಬಂದರೂ ಕೂಡ. ಇದು ಎನಿ ಟೈಮ್ ಆಫರ್ ಅಲ್ವಾ ಸರ್? ಲಿಮಿಟೇಷನ್? ನಾವು ಡಿಸ್ಕೌಂಟ್ ಸ್ಟೋರ್ ಓಪನ್ ಮಾಡಿರೋದೇ ಆಫರ್ಗೋಸ್ಕರ ಮೇಡಮ್, ಕಸ್ಟಮರ್ಗೋಸ್ಕರನೇ ಮಾಡಿರೋದು. ಓಕೆ, ಎನಿ ಟೈಮ್ ಈ ಆಫರ್ಸ್ ಅನ್ನೋದು ಇರುತ್ತೆ. ಎನಿ ಟೈಮ್ ನಾವು ಫೆಸ್ಟಿವಲ್ಗೋಸ್ಕರ ಜಾಸ್ತಿ ಮಾಡಬೇಕು ಕಮ್ಮಿ ಮಾಡಬೇಕು ಅಂತಿಲ್ಲ. ಎನಿ ಟೈಮ್ ವಾಕಿಂಗ್ ಎನಿ ಟೈಮ್ ಮಾಡಿ. ಗೋಡೌನ್ ಸ್ಪೇಸ್ ಅಂತ ಅಲ್ವಾ? ಇಲ್ಲಿ ಎಲ್ಲ ಸ್ಟಾಕ್ ಇರುತ್ತೆ. ಓಕೆ. ಸೊ ಇನ್ನು ಏನೇ ಡಿಸ್ಪ್ಲೇ ಇದಾಗ್ತಿದೆ ಖಾಲಿ ಆಗ್ತಿದೆ, ಮಾರನ ಈವ್ನಿಂಗ್ ಟೈಮಲ್ಲಿ ನಾವು ತೊಗೊಂಬಂದು ಇಟ್ಕೊಂಡ್ಬಿಡ್ತೀವಿ ಇಲ್ಲಿ. ಓಕೆ. ಸೊ ಇವಾಗ ಏನಾದರೂ ನೀವು ಕಸ್ಟಮರ್ ನಮಗೆ ಆರ್ಡರ್ ಕೊಟ್ಟರೆ, ಸಪೋಸ್ ಏನೋ ಹೊಸ ಇದು ಪ್ರಾಡಕ್ಟು ನಾವು ಸಂಜೆ ಅವೈಲೇಬಿಲಿಟಿ ಮಾಡಿ ಇಟ್ಟಿರ್ತೀವಿ, ಬೆಳಗ್ಗೆ ಬಂದು ಖರೀದಿಸ್ಕೊಂಡು ಹೋಗ್ಬೋದು. ಓಕೆ. ನೀವು ನೋಡ್ತಿರಂಗೆ ಇಲ್ಲಿ ಏರ್ ಕೂಲರ್ ಕೂಡ ನಮ್ಮಲ್ಲಿ ಅವೈಲೇಬಿಲಿಟಿ ಇದೆ. ಓಕೆ. ಆ್ಯಂಡ್ ಸೈಕಲ್ಸ್ ಕೂಡ ಸಿಗುತ್ತೆ. ಓಕೆ. ಸ್ಪೀಕರ್ಸು. ಓಕೆ. ಸ್ಪೀಕರ್ಸು, ಹೋಮ್ ಥಿಯೇಟರ್ಸು ಸಿಗುತ್ತೆ ಅಲ್ವಾ? ಸಿಗುತ್ತೆ. ಓಕೆ. ಹಾಗೆ ನೀವು ನೋಡ್ಕೊಂಡು ಬಂದರೆ ಇಲ್ಲಿ ಹೋಮ್ ಥಿಯೇಟರ್ಸ್, ಸ್ಪೀಕರ್ಸ್, ವ್ಯಾಕ್ಯೂಮ್ ಕ್ಲೀನರ್ ಕೂಡ ಇದೆ, ಮತ್ತೆ ಸೀವಿಂಗ್ ಮಿಷಿನ್ ಕೂಡ ಇದೆ. ಓ, ಸ್ವಿಚಿಂಗ್ ಮಿಷಿನ್ ಕೂಡ ಇದೆ ವಿತ್ ಜಿಮ್ ಎಕ್ವಿಪ್ಮೆಂಟ್ಸ್, ಸೈಕಲ್ಸು. ಇದು ಒಂದು ಸ್ಯಾಂಪಲ್ ಪೀಸ್. ನೋಡ್ತಿದ್ದಂಗೆ ನೀವು 26,000 ಇದೆ, ಇಲ್ಲಿ ನಾವು 12,000 ಹಾಕಿದ್ದೀವಿ. ಸೊ ಈ ಪ್ರೈಸ್ ಬಂದು ನಿಮ್ಗೆ ಅಪ್ ಟು ಈಗ 60% ಆಫರ್ ಸಿಗ್ತಾ ಇದೆ. ಇದು ಓಕೆ, 60% ಆಫಲ್ಲಿ ರೆಡ್ ಮೇಲೆ ಕೊಡ್ತಾ ಇದ್ದೀವಿ. ಸೈಕಲ್ಸ್ ನೋಡ್ತಿದ್ದಂಗೆ ಇದು 13,000 ಇದು. ನಿಮಗೆ ನೀವು 6,500 ರೂಪಾಯಿಗೆ ಸಿಗ್ತಾ ಇದೆ. ಸೊ ಇದು 50% ಆಫರ್ ಕೊಡ್ತಾ ಇದ್ದೀವಿ. ಓಕೆ. ಸೊ ನೀವೆಲ್ಲ ವೀಕ್ಷಕರು ಏನೆಲ್ಲ ನೋಡಿದ್ದೀರ ಈಗ ನಮ್ಮ ಹೊಸ ಶಾಪ್ ಹೇಗಿದೆ ಅಂತ, ಸ್ಟೋರ್ ಹೇಗಿದೆ ಅಂತ. ದಯವಿಟ್ಟು ನೀವೆಲ್ಲ ಬರಬೇಕು. ನೀವು ಮತ್ತು ನಿಮ್ಮ ಮನೆಯವ್ರ ಜೊತೆ ಮತ್ತು ಕುಟುಂಬ ಸಮೇತ ನಿಮ್ಮ ಸ್ನೇಹಿತರ ಸಮೇತವಾಗಿ ಬನ್ನಿ, ಪರ್ಚೇಸ್ ಮಾಡಿ, ಎಲ್ಲರೂ ನಗ್ನಗ್ತಾ ಹೋಗಿ. ಸೊ ಯಾವುದೇ ಸ್ಟೋರ್ ಅಂದರೆ ನೀವು ನಿಮ್ಮ ಮನಸ್ಸಲ್ಲಿ ಡಿಸ್ಕೌಂಟ್ ಸ್ಟೋರ್ ಅಂತ ಕನ್ಫ್ಯೂಷನ್ ಮಾಡ್ಕೊಳ್ಳಿ. ಓಕೆ. ಸೊ ನಮ್ಮ ಕಂಪ್ನಿ ನೇಮ್ ಡಿಸ್ಕೌಂಟ್ ಸ್ಟೋರ್. ಸೊ ನೀವು ಕೂಡ ನಮ್ಮ ಡಿಸ್ಕೌಂಟ್ ಸ್ಟೋರ್ ಬಂದು ಡಿಸ್ಕೌಂಟ್ನ ಆದಷ್ಟು ಹೆಚ್ಚಾಗಿ ನೀವು ತಗೋಬೇಕಂತ ನಾವು ಇಷ್ಟಪಡ್ತೀವಿ. ನಮಸ್ಕಾರ. ಥ್ಯಾಂಕ್ ಯು ಸೋ ಮಚ್ ಸರ್.